Hello everyone, welcome back to my channel. ನಾನಿವತ್ತು ನಮ್ಮೂರಲ್ಲಿ ಮಳೆ ಬಂದಾಗ ಪ್ರಕೃತಿ ಸೌಂದರ್ಯ ಯಾವ ರೀತಿ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ. ಬಿಸಿಲಿಂದ ಬೆಟ್ಟಿರುವ ಭೂಮಿ ಮಳೆ ಬಂದಾಗ ಯಾವ ರೀತಿ ಚೇಂಜ್ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ. ಮಳೆ ಬಂದಾಗ ಪ್ರಕೃತಿ ಸೌಂದರ್ಯ ಸವಿಯೋದೆ ಮನಸ್ಸಿಗೆ ಆನಂದ. ಗಿಡ ಮರಗಳ ನಡುವೆ ಚಿಟಿಪಿಟಿ ಮಳೆಹನಿಗಳ ನಾದ ಕೇಳಿದರೆ ಸ್ವರ್ಗದಂಥ ಅನುಭವ. ಬಿಸಿಲ ಜಳದಿಂದ ಕಾದಿರುವ ಭೂಮಿ ಮೊದಲ ಮಳೆ ಬಿದ್ದಾಗ ಹೊರಹೊಮ್ಮುವ ಮಣ್ಣಿನ ಸುಮಧುರ ಸುವಾಸನೆ ಬಣ್ಣಿಸಲು ಸಾಧ್ಯವಿಲ್ಲ. ನಾನು ನಿಮಗೆ ತೋರಿಸ್ತಿರೋದು ಮಲೆನಾಡಿನ ಒಂದು ಭಾಗವಾದ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಅಮ್ಮಾಸೆಬೈಲು ಗ್ರಾಮದ ಪ್ರಕೃತಿ ಸೌಂದರ್ಯ. ಮಲೆನಾಡು ಪ್ರದೇಶ ಅಂದರೆ ಹೀಗೆ, ಎತ್ತ ಕಣ್ಣ ಹಾಯಿಸಿದರೂ ಗಿಡ ಮರಗಳಿಂದ ತುಂಬಿರುತ್ತದೆ. ಹಾಗೆ ಒಳ್ಳೆಯ ಪ್ರಶಾಂತವಾದ ಗಾಳಿ ಬೀಸ್ತಾನೆ ಇರ್ತದೆ. ಅಡಿಕೆ, ತೆಂಗು, ಬಾಳೆ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೀತಾರೆ. ಹಾಗೆ ಇಲ್ಲಿ ಬೋಗಿ, ಬೀಟಿ, ಗಂಧ, ತೇಗು, ನೇರಳೆ, ಅಶ್ವತ್ಥ, ಆಲದ ಮರ, ಸೆಳ್ಳೆ ಮರ ಹೀಗೆ ಹಲವಾರು ಮರಗಳಿವೆ. ಇಲ್ಲಿ ಭತ್ತದ ವ್ಯವಸಾಯ ಕೂಡ ಮಾಡ್ತಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಅಡಿಕೆ ಬೆಳೆಗೆ ಹೆಚ್ಚಿನ ಬೇಡಿಕೆ ಇರೋ ಕಾರಣ ವ್ಯವಸಾಯ ಮಾಡೋ ಭೂಮಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಡಿಕೆ ಬೆಳೆ ಬೆಳೀತಾ ಇದ್ದಾರೆ. ಹಾಗೆ ನಮ್ಮ ಕುಂದಾಪುರ ಕರಾವಳಿ ತೀರದಲ್ಲಿ ಇರೋದ್ರಿಂದ ಸುಂದರವಾದ ಬೀಚ್ಗಳು ಕೂಡ ಇದೆ. ಕೋಡಿ ಮರವಂತೆ ಬೀಚ್ಗಳನ್ನು ನೋಡಲು ಎರಡು ಕಣ್ಣು ಸಾಲದು. ಸಂಜೆಯ ವೇಳೆಯಲ್ಲಿ ತಂಪಾದ ತಂಗಾಳಿಯ ನಡುವೆ ಕರಾವಳಿ ತೀರದಲ್ಲಿ ಆಟವಾಡೋ ಆನಂದವೇ ಬೇರೆ. ಮಲೆನಾಡಿನ ಒಂದು ಭಾಗವಾಗಿರುವ ನಮ್ಮ ಕುಂದಾಪುರ ತಾಲೂಕಿನಲ್ಲಿ ಹೆಚ್ಚಿನ ಮಳೆ ಆಗ್ತದೆ. ಇಲ್ಲಿ ಎಷ್ಟೇ ಮಳೆ ಆದರೂ ಕೂಡ ಸಿಟಿಯಲ್ಲಿ ಆಗುವಷ್ಟು ತೊಂದರೆ ಆಗಲ್ಲ. ಕಾರಣ ಇಷ್ಟೇ, ಇಲ್ಲಿ ಹೆಚ್ಚಿನ ಮರಗಳಿವೆ. ಹಾಗೆ ನೀರು ಇಂಗಲು ಜಾಗ ಕೂಡ ಇದೆ. ಸಿಟಿಯಲ್ಲಿ ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ರೋಡು ಹಾಗೆ ಸಿಮೆಂಟಿಂದ ಕಾಂಕ್ರೀಟ್ ಮಾಡಿರುವ ಕಾರಣ ಸ್ವಲ್ಪ ಮಳೆಯಾದರೂ ದೊಡ್ಡ ಅವಾಂತರವನ್ನೇ ಸೃಷ್ಟಿಸುತ್ತದೆ. ನಮಗೆಲ್ಲ ಗೊತ್ತಿರುವಂತೆ ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಮಳೆ ಬೀಳೋದು ಶಿವಮೊಗ್ಗ ಜಿಲ್ಲೆಯ ಆಗುಂಬೆಯಲ್ಲಿ. ಇದು ಕೂಡ ಮಲೆನಾಡಿನ ಒಂದು ಭಾಗ. ನೀವು ಕೂಡ ಪ್ರಕೃತಿ ಸೌಂದರ್ಯವನ್ನು ಸವಿಯಲು ನಮ್ಮ ಕುಂದಾಪುರಕ್ಕೆ ಒಮ್ಮೆ ಭೇಟಿ ನೀಡಿ.